ಅಡರಿದನು ಮಾ ಗಜವ ಸಿಂಹದ ಬುಡಕ್ಕೆ ಆನಿಸಿ ಆಪರಾಂಬನ ಮಡಿಯ ಮೇಲೆಯು ವೈದ ಖಡ್ಗದಿ ಮುತ್ತು ಸೂಸಲಿಕೆ ಕಡಿದಳ ಖಡ್ಗವನು ಅವನನ್ನು ಕೆಡಯಿದಳು ಗಜದಿಂದ ಶೂಲ ಮಡುಯಿದದು ಮಾ ಸಿಂಹ ಕರದಲ್ಲಿ ಗಜವು ಕೇಳೆಂದ ಹೇಳುವನೇನ್ ಮೈಷಂಗೆ ದೇವಿಗೆ ಕಾಳಗ ಒಬ್ಬಳಾಯ್ತು ಸಾವಿರ ತೋಳಿನಿಂದಲಿ ಕಾದಿದ್ದಡೆ ತೀರದು ಮಹಾಯುದ್ಧ ಮೇಲೆ ಮೇಲೆಯು ಒತ್ತಿ ದೇವಿಯು ಕಾಲುಗಳ ನಿಡಿಸಿದನು ಹಿಂದಕ್ಕೆ ಸೀಳುವೆನು ಬಿಡನೆನುತ್ತ ಬೊಬ್ಬೆಯ ನಿಕ್ಕಿದನು ಮಹಿಷ ಸುರಿದಳಾಕೆ ಪರಾಂಬೆ ನಾನ ಪರಶು ಕಕ್ಕಡೆ ಕುಂತ ಮುದ್ಗರ್ ಸುರಗಿ ಶಲ್ಲೆ ಮುಸಲಿ ಶೂಲವು ಚಕ್ರ ಡೊಂಕನೆಯೋ ಸರಳು ಗದೆಯು ಮುಸೊಂಡೆ ಭಲ್ಲಯು ಪರಿಪರಿಯ ಶಸ್ತ್ರದಿ ಸಹಸ್ರ ಕರಗಳಲ್ಲಿ ಸುರಿದು ಬೇಸತ್ತಳು ಮಹಾದೇವೇ ನೋಡಿದವರಾರಿಲ್ಲ ಯುದ್ಧವ ಗಾಢಮಾಗೋರಬ್ಬರಕ್ಕೆ ತನ್ನು ನೀಡಿದರು ದೇವತೆಗಳು ಮೂರ್ಛಿತರಾಗಿ ಮೈ ಮರೆದೋ ನೋಡಿದವರು ಅಬ್ಬಿಬ್ಬರಿದ್ದರು ಆಡಲೇ ನೈ ಹರಿರುದ್ರಕಂ ಕೂಡೆವಗಳು ತಲೆದ್ದರೈ ಮೈಷನ ಪರಾಂಬನನೋ ಒತ್ತಿದುದು ಧರೆ ಶತ್ರ ತನ್ನುವಿಲಿ ಒತ್ತಿ ಬೀಳಲಿ ಕಾಗ ಕಿಡಿನಗೆ ಜತ್ತಿದವು ಸುರ ನದಿಯ ತೃಷಯದು ಅಡಗದಿರುತ್ತಿರಲು ಬತ್ತಿಸಿದ ವೈಶರದಿ ಉರಿವಗೆ ಸುತ್ತಿದದ್ದು ಬ್ರಹ್ಮಾಂಡದ ಗಲಕ್ಕೆ ಮತ್ತೆ ಹೇಳುವೆನು ಆ ಮೈಸಾಸುರನ ಭರವ ಮತ್ತೆ ಕೊಂಡನು ಚರ್ಮ ಖಡ್ಗವನ್ನೊತ್ತಿದನು ಪರದೇವಿಯನ್ನು 50 ಹೆಜ್ಜೆಯ ಹಿಂದ ಕೈಯು ಕಬ್ಬು ಬಿಕ್ಕಿ ಸಿಂಹವನು ಸುತ್ತಿದನು 300 ಬಾರಿಯು ಎತ್ತಿ ಹಾಕಿದ ನವನ ದರ್ಪವು ಚಿತ್ತವಿಟ್ಟೆ ಕೇಳಿ ಶೌನಕರೆಂದನಾ ಸೂತ ಉಸುರು ಗರೆಯಲು ಹಾರಿದವ ಗಿರಿ ದೆಸೆಗೆ ದೈತ್ಯ ಕೂಗಿಗೆ ಬಸಿರು ಬೆಚ್ಚು ತಲ್ಲಿತ್ತು ಸಿಂಹಕ್ಕೆ ಹೇಳಲೇನದನು ಸಸಿನೆಯೊದ್ದನ್ನು ಸಿಂಹ ಶಿರವನ್ನು ಬಸವಳ್ಳಿತ ಸಿಂಹ ಮೂರ್ಛೆ ಲಸಿಯೊಳಪ್ಪಳಿಸಿದನು ಪರದೇವತೆಯ ಕೇಳೆಂದ ಹೌದ ಹೂಡಿದರು ಮಂಡೆಗಳ ಕಳಸಿವೆ ಆಡಲೆ ಮಂಡೆಗಳ ಹತಕೆ ರೂಢಿ ತಗ್ಗಿತು ಉದಕ ಚಿಮ್ಮಿತು ಸುರ ನದಿಯ ತನಕ ಪಾಡ ಕಾಣದೆ ಮಹಿಷ ದೇವಿಗೆ ಕಾಡಿದಲ್ಲಿಂದಲೇರುವ ಕೂಡೆ ಒಯ್ದಾಡಿದರು ಬ್ರಹ್ಮಾಂಡೊಡೆವ ತೆರನಂತೆ ಅವಡ ಗಚ್ಚುತಲಾಪರಾಂಬನು ಸವರ್ಯ ಸುರವ ವೈದು ಶೂಲದಿ ತಿವಿದಳವನನ್ನು ಗದೆಯಲಪ್ಪಳಿಸಿದಳು ನಡು ಶಿರವ
ಕವಲು ಗೋಲಿಲಿ ಕಡಿದಳಸೆಯನ್ನು ಅವನು ಕೊಂಡನು ಗದೆಯ ಮಾತೆ ಅವನಿಸಿಯ ತಾವೈದ ಮಹಾಲಕ್ಷ್ಮಿಯನ್ನು ಕೇಳೆಂದ. ದೇವಿ ದೇಹದ ಮೇಲೆ ಮುರಿದವು ಕೇವಲ ಆಯುಧ ಭವನ ದೇಹದ ಭೂವಳೆಯ ಮೇಲುದರಿದವು ಅಲಗುಗಳು ಪುಡಿಯಾಗೆ. ಆವ ಬಣ್ಣಿಪ ಯುದ್ಧ ವಿವರವ ಸಾವು ತೋರದು ಮೈಸೆಗೆಯು ತಾವ ದೇವರ ಭಜಿಸಿ ಪಡೆದನೋ ಸತ್ವವಿದನೆಂದ. ಕಿತ್ತಿದನ್ನು ಬಹುಗಿರಿಯ ದೇವಿಯ ನೆತ್ತಿ ಮೇಲೆಯೂ ಹಾಕಲಿಕ್ಕವ ಕತ್ತರಿಸಿದಳು ಶರದೆ ಮೈಸ ಸುರಗೆ ಪರದೇವೇ. ಮತ್ತೆ ನುಡಿದಳು ಮೂಡ ಕ್ಷಣ ಕ್ಷಣ ಕೊತ್ತಿಯಾತಕ್ಕೆ ಬರುವೆ ಮಧುವನ್ ಮತ್ತೆ ಕೊಂಡ ಬಳಿಕ ಗರ್ಜಿಸು ಎಂದಳಾ ದೇವೇ. ಪಾನ ಮಾಡು ಪರಾಂಬ ಮಧುವನು ಈ ನಿಶಾಟನದೇನು ನಿಮಿಷಕ್ಕೆ ತಾನೇ ಒರಗುವನೆಂದು ಹರಿಹರ ರಾಗ ಕೂಗಿಡಲು. ತಾನು ಕೊಂಡಳು ಮಧುವ ಕಂಗಳೊಳಾನಿತ್ಯಮ ಕೆಂಪು ಪರವಶ ತಾನೆಯಾದಳು ಹೂಂಕರಿಸಿದಳು ಕೋಪದಲ್ಲಿ ದೇವೇ. ನಡೆದು ಒದೆದಳು ರಕ್ಕಸನ ಕಾಲಡಿಯೊಳಗೆ ಕೆಡಹಿದಳು ಶೂಲದ ಲೊಡನೆ ತಿವಿದಳು ಎದೆಯ ಶಿರವನ್ನು ಮೆಟ್ಟಿ ಪಾದದಲೇ. ಕಡಿದಳ ಖಡ್ಗದಲ್ಲಿ ತಲೆಯನ್ನು ಮಡಿದ ಮೈಸಾಸುರನು ದೇವತೆಗೆ ಗಡಿಗಡಿಗೆ ಎಚ್ಚತ್ತರೈ ಜಯ ಜಯತು ಜಯವೆನ್ನುತ್ತಾ. ಮಹಿಷರೂಪಿನ ರಕ್ಕಸನ್ನು ತಾ ಮೈಗೆ ಒರಗಲಿ ಕಾಗಳ ಸುರರು ಅಹಹ ಸತ್ತನೆ ಮಹಿಷಾಸುರನ ಉಳಿಯುವುದಿಲ್ಲೆನ್ನುತ್ತೇ. ಬಾಳ ಬಗೆಯಲ್ಲಿ ಮತ್ತೆ ದೇವಿಯು ಬಹುಶಸ್ತ್ರದಿಂ ಪಡೆದು ಕೆಡಹಲು ಮಾರಣವು ತೋರಿತ್ತು ಮಹಿಷನ ಸುತ್ತಮುತ್ತೆಂದ. ದ್ವರಸ ಶ್ರೇಣೂರ ಕ್ಲೋಣೆಗಳೊರೆಸ್ವರಸಿ ಮಡಿ ಎಲ್ಕೆ ಅಂತಲ್ ಲರಸು ಸೊತ್ರಿಸ ಶ್ರೇಳು ನೂರ ಚೋಣಿಮ ಶಂಕ. ಅರಸುಗಳ ಬಲವೆಂತು ಸರ್ವ ಕರಸು ಮಹಿಷಾಸುರನೊರಗೆರ ತೊರಿದು ದೊದು ನದಿಗಳ ಸಹಸ್ರಗಳಾಗಿ ಕೇಳೆಂದ. ಆಗಿ ಕೇಳೆಂದ ಸುರಿದ ರಮರರು ಪುಷ್ಪ ವೃಷ್ಟಿಯ ಪರಮ ಮಂಗಳಿ ಅಡಿಗೆ ಬಂದೆ ಹರಸಿ ಎತ್ತಿದ ರಾಗಮಾಜಯ ಮಂಗಳಾರತಿಯ. ತರಿದೆ ಮಹಿಷಾಸುರನ ಎಮ್ಮನ್ನು ಪೊರದೆ ಕರುಣದಿ ದೇವಿ ಅಂದೆ ಕರ ಮುಗಿದು ನೆನೆದರು ಚಿದಾನಂದಾತ್ಮ ಗುರುವರನ. ಓಂ ನಮಃ ಶಿವಾಯ ಶಿವಾಯ ಓಂ ನಮಃ ಶಿವಾಯ ಶಿವಾಯ ಓಂ ನಮಃ ಶಿವಾಯ ಶಿವಾಯ ಓಂ ನಮಃ ಓಂ ನಮಃ ಶಿವಾಯ ಶಿವಾಯ ಓಂ ನಮಃ ಶಿವಾಯ ಶಿವಾಯ ಓಂ ನಮಃ ಶಿವಾಯ ಶಿವಾಯ ಓಂ ನಮಃ ಶಿವಾಯ. ಇತಿ ಶ್ರೀಮದ್
ಮತ್ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ ಚರಣ ಪದ್ಮದ್ವಿರೇಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ಮಹಿಷಾಸುರ ವಧೋ ನಾಮ ಅಷ್ಟಮೋ ಅಧ್ಯಾಯ ಸಂಪೂರ್ಣ. ಅಂತೂ ಅಧ್ಯಾಯ 8 ಪದ 379 ಮಂಗಳಮಸ್ತು. ಜೈ ಮಂಗಳಂ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ.